ಮೊಣಕೆಮ್ಮಿಗೆ ಎಷ್ಟು ಸಿರಪ್ ಕೊಡಿದ್ರೂ ಹೋಗೋದಿಲ್ಲ, ಎಷ್ಟು ಟ್ಯಾಬ್ಲೆಟ್ ತಿಂದರೂ ಹೋಗೋದಿಲ್ಲ. ಅಂಥವ್ರು ಏನು ಮಾಡಿ ಅಂತ ಹೇಳಿದ್ರೆ ಅದನ್ನ ಒಣಕೆಮ್ಮು ಅಂತ ಹೇಳ್ತಾರೆ. ತುಂಬ ದಿನ ಒಂದು 2 ಮಂತ್ಸು ಅಲ್ಲ, ಒಂದು 2-3 ವೀಕ್ಸು ಏನಾದರೂ ಕೆಮ್ಮು ಬಂದೇ ಹೋಗದೇ ಇದ್ದರೆ ನೀವು ಖಂಡಿತ ಬೇರೆ ಕಫ ಟೆಸ್ಟಿಂಗ್ ಆ ಥರ ಎಲ್ಲ ಕೊಡಬೇಕಾಗುತ್ತೆ. ಯಾಕಂದರೆ ಅದು ಬೇರೆ ಬೇರೆ ಕಾಯಿಲೆಗಳ ಗುಣ ಇರುತ್ತೆ. ಬಟ್ ಒಂದು ಸಲ ಇದನ್ನು ಟ್ರೈ ಮಾಡಿ ನೀವು, ನಿಮ್ಗೆ ಅದು ಒಣಕೆಮ್ಮು ಏನೇ ನೀವು ಏನೇ ಕೊಟ್ಟಿರೋ ಅದು ಹೋಗ್ತಾ ಇಲ್ಲ, ಅದು ಬರೀ ಒಣ ಕೆಮ್ಮು ಮಾತ್ರ ಅಂತಲೇ ಇದೆ. ಅದಕ್ಕೆ ಇದೊಂದು ಟಿಪ್ಸು. ಏನಿಲ್ಲ, ಒಂದು ವೀಳ್ಯದೆಲೆ ತಗೊಳ್ಳಿ, ಸ್ವಲ್ಪ ಒಂದು ವೀಳ್ಯದೆಲೆ ಚಿಕ್ಕದು ತಗೊಳ್ಳಿ, ಅದಕ್ಕೆ ಒಂದು 2 ದೊಡ್ಡ ಪತ್ರೆ ತಗೊಳ್ಳಿ, ಒಂದು 4-5 ತುಳಸಿ ತಗೊಳ್ಳಿ, ಒಂದು 4-5 ಎಲೆ ಪುದೀನ ತಗೊಳ್ಳಿ, ಒಂದೆಲೆ ಇದ್ದರೆ ಒಂದು 2-3 ಎಲೆ ಒಂದೆಲಗ ತಗೊಳ್ಳಿ. ಅದಕ್ಕೆ ಒಂದು 1/2 ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊಳ್ಳಿ. ಜೇನುತುಪ್ಪ ಹಾಕ್ಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಅದನ್ನು ತಿನ್ನಿ. ನೀರು ಏನು ಕುಡಿಬೇಡಿ. ಹಾಗೆ ತಿನ್ನೋದ್ರಿಂದ ಗಂಟಲಲ್ಲಿ ಏನು ಕಿಚ್ಚು ಎಲ್ಲ ಇರುತ್ತಲ್ಲ ಅದೆಲ್ಲನೂ ಕಡಿಮೆ ಆಗ್ತಾ ಹೋಗುತ್ತೆ. ಇದನ್ನ ದಿನ ತಿಂತಾ ಬಂದರೆ ಒಂದು 3-4 ಡೇಸ್ಗೆ ನಿಮ್ಗೆ ಕಮ್ಮಿ ಆಗುತ್ತೆ ಅಂತ ಗೊತ್ತಾದರೆ ಡೈಲಿ ತಿಂತಾ ಬನ್ನಿ. ಬೆಳಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು ಟೈಮು ತಿಂತಾ ಬನ್ನಿ. ಅದು ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಮಲಗಬೇಕಾದ್ರೆ ಒಂದು ಲವಂಗನ ಬಾಯಲ್ಲಿ ಒತ್ತಿಸ್ಕೊಂಡು ಮಲ್ಕೊಳ್ಳಿ. ನೈಟ್ ಟೈಮಲ್ಲಿ ನಿಮಗೆ ಕಫ ಬರುತ್ತಲ್ವ, ಕೆಮ್ಮು, ಗಂಟಲು ಕಿಚ್ಚು ಅನಿಸಿ ಕೆಮ್ಮು ಥರ ಬರುತ್ತೆ, ಅದು ಕೂಡ ಕಡಿಮೆ ಆಗುತ್ತೆ. ಸಾಧ್ಯ ಆದರೆ ನೀವು ಒಂದು ದೊಡ್ಡ ಪಾತ್ರೆನ ತೊಗೊಂಡು ಇಲ್ಲ ಒಂದು ಸ್ವಲ್ಪ ತುಳಸಿ ಅಂತೂ ತುಂಬಾ ವಿಂಟರ್ ಫ್ರೆಶ್ ಅಂತ ಬರುತ್ತೆ, ಅದು ತುಳಸಿ ಫ್ಲೇವರಲ್ಲೇ ಬರುತ್ತೆ. ಸೊ ತುಳಸಿ ಪುದೀನ ಇದ್ದರೆ ಅದನ್ನು ಒಂದು ಲವಂಗದ ಜೊತೆಗೆ ತುಳಸಿ ಎಲೆ, 1-2 ಪುದೀನ ಎಲೆನ ಹಾಕ್ಕೊಂಡು ಬಾಯಲ್ಲಿ ಇಟ್ಕೊಂಡಿರಿ. ಅದನ್ನು ರಸನ ಸ್ವಲ್ಪ ಕುಡಿತಾ ಇದ್ದರೆ ಕಿಚ್ಚು ಅಂತ ಅನಿಸೋದಿಲ್ಲ. ನೈಟು ಸ್ವಲ್ಪ ಆರಾಮ ಅನಿಸುತ್ತೆ.